ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನಲ್ಲಿ 42ನೇ ರೈತ ಹುತಾತ್ಮರ ದಿನಾಚರಣೆ ನಿಡಗುಂದಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನಿಡಗುಂದಿ ತಾಲೂಕು ಸಂಘಟನೆ ಆಶ್ರಯದಲ್ಲಿ 42ನೇ ರೈತ ಹುತಾತ್ಮರ ದಿನಾಚರಣೆ ಆಚರಿಸಲಾಯಿತು. ನಿಡಗುಂದಿಯ ಸಿದ್ದಣ್ಣ ನಾಗಟಾಣ ಅವರ ಕಲ್ಯಾಣ ಮಂಟಪದಲ್ಲಿ ಜರುಗಿದ ಈ ಕಾರ್ಯಕ್ರಮವನ್ನು ರೈತ ಸಂಘಟನೆ ಪ್ರಮುಖರು ರೈತರು ಸೇರಿ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿದ್ದ ರೈತ ಸಂಘದ ಬಸವರಾಜ್ ಬಾಗೇವಾಡಿ ರೈತರೆಲ್ಲರೂ ಒಗ್ಗೂಡಿ ಎದುರಾಗುವ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಮುಂದಾಗಬೇಕು ಎಂದರು. ಪಟ್ಟಣ ಪಂಚಾಯತ್ ಸದಸ್ಯ ಶಿವಾನಂದ ಮುಚ್ಚಂಡಿ ರೈತರಿಗಾಗಿ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿವೆ. ಆ ಯೋಜನೆಗಳ ಸದುಪಯೋಗ ಪ್ರತಿಯೊಬ್ಬ ರೈತರೂ ಪಡೆಯಲು ಮುಂದಾಗಬೇಕು. ರೈತ ಸಂಘಟನೆಗೆ ಸದಾ ಬೆಂಬಲವಾಗಿ ನಿಂತು ಇನ್ನಷ್ಟು ಬಲಪಡಿಸಬೇಕು. ಇಂದಿನ ದಿನಮಾನದಲ್ಲಿ ಸಂಘಟನೆ ನಮಗೆಲ್ಲ ಮೊದಲು ಆಧಾರ ಸ್ತಂಭವಾಗಿದೆ ಎಂದರು. ರೈತ ಸಂಘದ ತಾಲೂಕಾಧ್ಯಕ್ಷ ಸೀತಪ್ಪ ಗಣಿ 1980ರಲ್ಲಿ ನವಲಗುಂದ ನರಗುಂದದಲ್ಲಿ ರೈತರ ಹಕ್ಕುಗಳಿಗಾಗಿ ನಡೆದ ಬಂಡಾಯದ ಹೋರಾಟಕ್ಕೆ ಇನ್ನು 42 ವರ್ಷ ಗತಿಸಿದವು. ಅಂದು ಗುಂಡೇಟಿಗೆ ಬಲಿಯಾದ ರೈತ ಬಸಪ್ಪ ಲಕ್ಕುಂಡಿ ಸಾವಿಗೆ ರೈತರೆಲ್ಲ ಎಚ್ಚೆತ್ತುಕೊಂಡರು. ಸಂಘಟನೆಗಳು ಹುಟ್ಟಿಕೊಂಡವು. ಇಡೀ ರಾಜ್ಯದ ತುಂಬೆಲ್ಲ ಹೋರಾಟದ ಕಹಳೆ ಮೊಳಗಿದವು. ಸಂಘಟನೆಗಳಿದ್ರೆ ಮಾತ್ರ ನ್ಯಾಯ ಸಿಗುವುದು. ನಮ್ಮ ಬದುಕಿಗೆ ರೈತಪರ ಸಂಘಗಳು ಆಶ್ರಯವಾಗಬಲ್ಲವುದು. ಅಕಾರಣ ಸಂಘಟನೆ ಸದೃಢವಾಗಿ ಬೆಳೆಯಬೇಕು, ಅದಕ್ಕೆ ರೈತರು ಶಕ್ತಿ ತುಂಬಬೇಕು ಎಂದರು. ಪಟ್ಟಣ ಪಂಚಾಯತ್ ಸದಸ್ಯ ಪ್ರಹ್ಲಾದ್ ಪತ್ತಾರ, ಕಂದಾಯ ನಿರೀಕ್ಷಕ ಸಲೀಂ ಹುಲಗೊಂಡ, ಪ್ರಗತಿಪರ ರೈತ ಪ್ರಕಾಶ್ ರೇಷ್ಮಿ, ಬೀರಪ್ಪ ಇಂಜಗಿನರಿ, ಶಿವಪ್ಪ ಇಂಗಳೇಶ್ವರ, ತಾಲೂಕು ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿ ಪರಶುಕುರಿ, ಮಾಜಿ ಸೈನಿಕರಾದ ಗುಳಪ್ಪ ಅಂಗಡಿ, ಯಲಗುರೇಶ, ಮಸೂತಿ, ಎಸ್ಎಸ್ ಹಳೇಮನಿ ಇತರರು ಮುಂತಾದವರಿದ್ದರು. ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕು ವರದಿಗಾರರು.